ಸಂಗೀತಗಾರ ಶಿರೋಮಣಿ ಬಂದವರು ದಾರಿలో ಓದಿಯಲ್ಲಿ ವಿಚಾರ ಮಾಡಿದ್ರೆ ವಿಚಾರ ಆಗಲಾರು ಏನ್ ಮಾಡ್ಬೇಕಲ್ಲ ಸಂಗೀತಗಾರ ಶಿರೋಮಣಿ ದೊಡ್ಡ ಸಾರಥಿ ಅವ ದೊಡ್ಡರಾಗಿರೋ ಕಾಣೋದು ಶಾಪ ಮತ್ತೆ ಮೃಹಾಕಿ ಮಾತಾಡ್ಬೋದ್ರೆ ಸುಂದರ ಸಾರಥಿ ಓಹೋ ಜಾನೆ ವಿಣಿಯೇ ಫಣಿಯೇ ಕುಕುಮದ ಹಿರಿ ವದರದ ಹಿರಿ ಖಣಿಯೇ ನಿಮ್ಮ ತುಟಿಗಳವರನ ತೋಂಡಿಯ ವರ್ಣ ಹುಬ್ಬ ನೋಡಿದ್ರೆ ನಿಂಬಿಯ ಹೋಳ ಹಲ್ಲ ನೋಡಿದ್ರೆ ದಾಳಿಂಬರ ಬೀಜಿನಂತೆ ಹೊಳೆಯುವ ಕಟ್ಟಿದ ರಂಗಮಂಟಪದಲ್ಲಿ ಶೃಂಗಾರದಿಂದ ಬಂದವರು ತಾವದಾರ ತಾಯಿ ನಿಮ್ಮ ಬಾಯ ವಯಸ್ಸಲ್ಲಿ ಬದನೆಕಾಯಿ ತಮ್ಮ ಆನಂದದಿಂದ ಬಂದವರಿಗೆ ದಾರಿಯಿಂದ ಒಂದಿನಿಂದ ಕರೆ ಜೋಡಿಸಿ ಶಾಪ ಶಿರವಾಗಿ ಮಧುರ ಭಾಷೆಗಳು ಆಡುತ್ತ ದಾರಿಯಿಂದ ಕೇಳುವ ನೀರುದಾರ ಕಂದ ಏನು ಮನಕ್ಕೆ ಆನಂದ ನಮಗವರು ಸಾರಥಿ ಸಾರಥಿ ಅನ್ನೋರು ತಾವದಾರ ತಾಯಿ ಪುಣ್ಯದೇವಿ ಅಪ್ಪ ಸಾರಥಿ ನಾನು ದಾರಂದರೆ ಶಾಪ ಮುಪ್ಪ ಹರಣ ಕರುಣೆಯಿಂದ ಸ್ವರ್ಗ ಮೃತ್ಯು ಪಾತಾಳ ಮೂರು ಲೋಕದ ಒಡೆ ನೆನೆಸಿ ಶಾಪ ಬ್ರಹ್ಮ ಸರಸ್ವತಿ ಶ್ರೇಷ್ಠನಾಗಿರುವನು ಮತ್ತು ಆದಿಶೇಷನ ವರ್ಣಿಸಲು ಅಸಾಧ್ಯವಾದ ಸಂಪತ್ತವನ್ನು ಪಡೆದ ಅಮರಾಪುರದ ಬ್ರಹ್ಮ ಶಿವಾಸನ ದೈವನಿತನ ಕ್ರಾಂತಿಯನ್ನು ತೋರುವ ಇಂದ್ರನ ಮೋದ ಅರ್ಥಂಗಿಣಿ ಆದ ಪಟ್ಟದ ಅರಿಸಿ ಶಶಿದೇವಿ ನಾನಿಂದ ತಿಳಿಯಪ್ಪಕ್ಕಂತ ಏನು ಮನಕನಂದ ಶಶಿದೇವಿ ಆದ್ರೆ ಸೈಜ್ ಅಲ್ಲೇ ನೋಡ್ತಾನೆ ಸಂಗೀತಗಾರ ಶಿರೋಮಣಿ ಬಂದವರು ದಾರಿలో ಓದಿಯಲ್ಲಿ ವಿಚಾರ ಮಾಡಿದ್ರೆ ವಿಚಾರ ಆಗಲಾರು ಏನ್ ಮಾಡ್ಬೇಕಲ್ಲ ಸಂಗೀತಗಾರ ಶಿರೋಮಣಿ ದೊಡ್ಡ ಸಾರಥಿ ದೊಡ್ಡ ಕಾಣುವುದು ಶಾಪ ಮತ್ತೆ ಮೃಹಾಕಿ ಮಾತಾಡೋಣ ಸುಂದರ ಸಾರಥಿ ಓಹೋ ಸೋಲಾಪುರ ಸುತ್ತ ಗೋಧಿಕಾಳ ಬಿತ್ತ 603 ಬೊಗಡಿ ತಾಳಿ ಕೊಟ್ಟು ಸೇರಿ ತಾಮಂದಾಗ ಇಟ್ಕೊಂಡು ಕಟ್ಟಿದ ರಂಗಮಂಟಪದಲ್ಲಿ ಶೃಂಗಾರದಿಂದ ಬಂದವರು ತಾವದಾರ ತಾಯಿ ನಿಮ್ ಕಣ್ಣಗಾಡಿ ಮೆಣಸಿನಕಾಯಿ ಎಲ್ಲೋ ತಮ್ಮ ಮೇಲೆ ಮೇಲಿನ ಪಾದಕ್ಕೆ ನಮಸ್ತೆ ಸರಿಸ ಭಾಷೆಂದು ಹರಿಶವನ್ನ ತೋರಿ ಅಂತದೆ ಅಳಕದ ಕೂಜೆ ಬೇಗ ನಿನ್ನ ದಾರು ನಿನ್ನ ಹೆಸರಿನ ಪುತ್ರ ರಮೇ ಚರಿತ್ರ ನಮಗಾದ್ರು ಸಾರಥಿ ಸಾರಥಿ ಅನ್ನೋರು ತಾವದಾರ ತಾಯಿ ನಿಮ್ ತಲೆ ತಟ್ಟಿಂದು ಕೊಲೆ ಅಪ್ಪ ಸಾರಥಿ ನಾನದಾರ ಅಂದ್ರೆ ಮಿತಿ ಮಿತಿಯಾದ ಸುಂದರ ಸ್ತ್ರೀಗಳು ಶಾಪ ಸ್ವರ್ಗಲೋಕಳುವಂತ ದೇವೆಂದು ನೇರಿಸಿ ಅದಳ ಅತಿ ಸುಂದರ ಓರಿಸಿ ನಾನೆಂದು ತಿಳಿಯಪ್ಪ ಬಾಳ ಪರಮಣಿಸಿಲ್ಲ ವರ್ಷ ಸೈಜ್ ಆಯ್ತಾ ಅಲ್ಲೇ ನೋಡ್ ಅಪ್ಪ ಸಾರಥಿ ಪಾರಿಜಾತ ಮಕ್ಕಳನ್ನ ಪುಷ್ಪದಿಂದ ಶೃಂಗಾರದವಿ ತೋರವು ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನೆಂದ್ರೆ ಶಾಪ ಅವಭವಿಷ್ಯದಿಂದ ವಿಲಾಸ ವಿರುದ್ಧವಾದ ನೃತ್ಯ ಮಾಡುತ್ತ ಮಧುರ ಗಾನ ಮಾಡಿ ಶಾಪ ಪ್ರಿಯಾಂಕಂತ ಮನಸ್ಸು ಪಡಿಸಿ ನಮ್ಮ ಮನಸ್ಸಿನ ಇಷ್ಟಾರ್ಥ ವೃದ್ಧಕ್ಕೆ ಪಡುವುದಕ್ಕೆ ಬರುಣ ಮಗನೇ ಸಗುಣ ಚಲಗನೆ ಸೈಜ್ ಆಯ್ತಾ ಅಲ್ಲೇ ನೋಡ್ತಾರೆ ಸಂಗೀತಗಾರ ಶಿರೋಮಣಿ ಬಂದವರು ದಾರಿలో ಓದಿಯಲ್ಲಿ ವಿಚಾರ ಮಾಡಿದ್ರೆ ವಿಚಾರ ಆಗಲಾರದು ಏನು ಮಾಡ್ಬೇಕಲ್ಲ ಸಂಗೀತಗಾರ ಶಿರೋಮಣಿ ದೊಡ್ಡ ಸಾರಥಿ ಶಾಪ ಮಾತಾಡ್ಸೋಣ ಸುಂದರ ಸಾರಥಿ ಓಹೋ ಸಾರ್ಸಿರೆ ಗಾಡಿ ಚಂದ ಬೀರ್ಸಿರೆ ಹೆಣ್ಣು ಚಂದ ಗರ್ತಿಗೆ ಗಾಣಿ ಚಂದ ಹಾಗಲಿಕ್ಕೆ ಹಾಬ ಚಂದ ಕಟ್ಟಿದ ರಂಗಮಂಟಪದಲ್ಲಿ ಶೃಂಗಾರದಿಂದ ಬಂದವರು ತಾವದಾರ ತಾಯಿ ಪುಣ್ಯದೇವಿ
ಯಾರೋ ಅಣ್ಣಯ್ಯನೇ ಹಾ ಮದರ ಮಾತುಗಳನ್ನು ವಿವಿಧದಿಂದ ಸುತ್ತಲಿಂದ ಗೆವಿತ್ತ ಕರೆಗಳನ್ನು ಜೋಡಿಸಿ ಶಾಪ ಬಂದವರಿಗೆ ದಾರಂತೆ ಕೇಳುವ ನೀನು ದಾರಕಂದ ಎನ್ನ ಮನಕ್ಕೆ ಬಂದ ನಮಗದು ಸಾರಥಿ ಸಾರಥಿ ಅನ್ನೋರು ತಾವುದಾರ ತಾಯಿ ಪುಣ್ಯದೇವಿ ಅಪ್ಪ ಸಾರಥಿ ಹಾ ಎನ್ನ ಉತ್ತಮವಾದ ತನ್ನ ಪ್ರಯತ್ನ ದೈತ್ಯರನ್ನು ಸಂಹಾರ ಮಾಡಿ ಹಾ ಸನ್ಮತ್ತೆ ದೇವತೆಗಳನ್ನು ಮನ್ನಿಸುವರು ಶಾಪ ತೀರ್ಕೊಂಡು ಕೃಪೆಯಿಂದ ಧ್ಯಾನ ಹಿಡಿದಿರುವುದು ಅಮರಾವತಿ ಪುರಗಳು ಹಾ ದೇವೇಂದ್ರ ಸತಿಯ ದಾಂಗಡಿಯಾದ ರಂಭದೇವಿ ನಾನು ಸತ್ರಪ್ಪ ಶಾಂತಗಳು ರಂಭದೇವಿ ಆದ್ರೆ ಬೇರೆ ಸೈಜ್ ಆಯ್ತು ಕುಂತ ಜನರಿಗೆ ಭಗವಾನದಾಗಿ ತೋರಿತು ನಿಮ್ಮಿರುವ ರಾಜಬಂಧುಗಳನ್ನು ಬಿಟ್ಟು ಅದ್ರುವ ಸುಂದರ ಸಭಾಮಂದಿರಕ್ಕೆ ಬಂದ ಕಾನೂನು ತಾಯಿ ಪುಣ್ಯದೇವಿ ಅಪ್ಪ ಸಾರಥಿ ಹಾ ಎನ್ನ ರಮಣಿನಾದ ಇಂದ್ರಳ ಸತಿಯಾದ ಹಾ ಸೋಮವೇದಿಂದ ಗತಿ ಶಾಪ ನಾಡಿನ ಮಕ್ಕೋದನ ಜಗರ ಸಪ್ತ ತರಗಳಿಂದ ಗಾಯನವನ್ನು ಮಾಡುತ್ತಾ ಹಾ ಆನಂದರು ಉಂಟವನ್ನು ಮಾಡುತ್ತಾ ಸಮಾಗತ ಪಡೆದ ಬರೋಣಕ್ಕೆ ತಿಳಿದ ಮಗನೇ ಸಹಗುಣತೆ ಒಂದೇ ಸೈಜ್ ಆಯ್ತು ಮಗಳಾದ್ರೆ ನೀವು ತಾಯಿ ಒಳ್ಳೆಯದೇ ಸಾರಥಿ ಹಿಂದಕ್ಕೆ ಕಾಲ ಹುಟ್ಟಿನ ಸಮಾನವಾಗಿರುವ ಮಾವೀರ ನಿಟ್ಟೂರ ಮನೆಯಾದ ವೀರನ್ನು ಹುಟ್ಟಿ ಶಾಪ ಆ ದಿಕ್ಕ ಪಾಲರನ್ನು ಒಕ್ಕಲಿಸಿ ಅಷ್ಟ ಔಷಧಿಯಿಂದಿರುವ ಕುಲ್ಲರ ಶರಗಳನ್ನು ನಾಶ ಮಾಡಿದೆ ಶಾಪ ರಾಜ್ಯ ರಾಜೇಶ್ವರಿ ಚರಣ ಕಮಲಗಳನ್ನು ಧ್ಯಾನಿಸುತ್ತಾ ಸದಾನಂದ ರೂಪವಾಗಿ ವರ್ತಿಸುವನು ಶಾಪ ಕಾರಣ ರಾಜಬೀದಿ ಶೂರಬೀದಿ ಚಂದ್ರ ವೇದಿಗಳೆಂಬ ಚತುರ್ವೇದಿಗಳನ್ನು ಜಯಸೂರ ಹೊಡೆಯುವ ದಶಾಯತ್ಗಳನ್ನು ಹೆಣಸ ಬಂದವನಾದ ಸಾರಥಿ ಸರ್ವರಿಯಾಗಿ ಪ್ರೀತಿ ಕೇಳಿದ್ರೆ ಹೊಡಿತಾರೆ ಬುದ್ಧಿ ಇವು ಪ್ರಾಣದಾತ ಆ ಹೇ ಪ್ರಾಣಕಾಂತಿ ನಿಮ್ಮ ತಾಯಿ ಕೇಳುವಂತವನು ಅದೇನೆಲ್ಲ ಚಂದ ಹೇಳುವಂತವನು
ಪೂಜಿಸಿದ ಪುಷ್ಪದ ಫಲದಿಂದ ಮಹಿಷಾಸುರೆಂಬ ರಾಕ್ಷಸನು ನಾಶವಾಗಿ ಹೋದನು. ನಿನ್ನ ಅರಮನೆ ರಾಣಿ ವಾಸಗಳಾದ ಮೊದಲು ಮನೆಗಳು ಸುಖದಿಂದ ಇದ್ದೇವೆ. ಆದ ಕಾರಣ ಸೂರ್ಯನಾಯಕರೆಲ್ಲರೂ ಸಂತೋಷ ಸಮ್ಮುಖದಲ್ಲಿದ್ದಾರೆ. ನಮ್ಮ ಸಂಪತ್ತಿಗೆ ಕೇಳಿದೆಯ ಕಾಂತ ಗುಣವಂತ. ಹೇ ವಲ್ಲಭಿ, ಪೂರ್ವ ಕಾಲದಲ್ಲಿ ಅಗಸ್ತ ಮಹಾಮುನಿಗಳು ಹುಟ್ಟಿದ ಕುಂಡಲಲ್ಲಿ ಇರುವರು. ಕಾಂತಾರದಲ್ಲಿ ಕುವಾಂಗದಿಗಳು, ಇಲಾಂಗದಿಗಳು, ಮೃಗ ಪಕ್ಷಿಗಳು ಅವರಿಗೆ ಪರಿಚಯತ್ತರು. ಕಾಂತೆ ಯೋಗಿಗಳು ಮಾಡುವ ಭೋಜನ ಯಾವುದೆಂದರೆ ಗಡ್ಡೆ ಗೆಣಸು ಮುತ್ತಾದ ಫಲಗಳನ್ನು ಊಟಬಹುದು. ಮತ್ತು ಅವರ ಮುಕ್ತಿ ಪಥಕಕ್ಕೆ ಮೂಲ ಕಾರಣರಾದ ಬ್ರಹ್ಮಚಾರ್ಯರು ವೃತ್ತವನ್ನು ಗೈದು ಈ ಪ್ರಕಾರ ಯೋಗಿಗಳು ತಮ್ಮ ಆನಂದದಲ್ಲಿ ಕರಣಾನ ಮಾಡಲು ಕಾಂತೆಯೇ ಸಕಲ ಗುಣವಂತೆ. ಪ್ರಾಣದುಲ್ಲಭ ಹೇ ಪ್ರಾಣಕಾಂತಿಯೇ, ಉತ್ತಮವಾದ ಸುರರನು ಚಿಂತಾಮಣಿ ಇರಾವತಿ ಮುತ್ತಾದ ವಸ್ತುಗಳು ಸುಕೃತನ ನಮ್ಮನ್ನು ಹೊಂದಿದವು. ಇಂಥ ವೈಭವಕ್ಕೆ ವಿಘ್ನ ಉಂಟು ಮಾಡಲು ಈಗಿನ ಕಾಲದಲ್ಲಿ ನಮಗೆ ಯಾರು ಸರಿ ಇಲ್ಲ. ಶ್ರೀ ಮಹಾದೇವಿ ಅಂತಕರಣ ನಮ್ಮ ಮೇಲೆ ಪೂರ್ಣವಾಗಿರುವುದು ಕಾಂತ ಮಹಾಗುಣವಂತ. ಹೇ ವಲ್ಲಭಿ, ನಿನ್ನ ಅಂತಕರಣ ಎಂಬ ವಿಜಯ ಧರಿಯು ನಮ್ಮ ಪೂರ್ವದಲ್ಲಿ ತೀರುವ ಕಾಲಕ್ಕೆ ನಮಗೆ ಯಾಕೆ ಭಯ ಉಂಟು? ಇದಕ್ಕೆ ಆಧಾರವೇನೆಂದರೆ ವನಪೃಷ್ಟಿ ಕುಶಿಮದಕರಂ ಚಂಚಲವರ್ತಿ ಕೋಡರವರ್ತ ಹರ್ಷ ಜೋಡಾತ್ಮ ಹಿಮಕರಂ ಸಂಜಯವಕ್ಕೆ ಅಭಾಗ್ಯ ಸಕಲ ಬಹುದು ಯಾಕೃತ ಕ್ರಿಯಾಸಿದ್ಧಿ ಸತ್ಯ ಬಹುತೆ ಮಾತಾ ಪುರಸ್ತಿಕರುಣಿ. ವಲ್ಲಭಿ, ಇದರ ತಾತ್ಪರ್ಯವೇನೆಂದರೆ ಮಲ್ಲಿಗೆ ಹೂವು ಭ್ರಮರ ಪುಂಜಿಗಳಂತೆ ಚಂಚಲಾಕ್ಷಿ ಎಂಬ ಕುಡಿನೋಟ ಮನಸ್ಥಿತಿಗೆ ಚಂದ್ರನು ಮನ್ಮತ್ತನೆಂದರೆ ದೇವಿಲ್ಲದವನು ಪರರಸ ಇಲ್ಲದೆ ಒಬ್ಬಂಟಿ ಎಂದು ಕಾಲ ಕಾಲಕ್ಕಾದರೂ ತ್ರಿಲೋಕವನ್ನೇ ತನ್ನ ಮಾಯಾಜಾಲದಲ್ಲಿ ಬಯಸಿ ಬೆಳೆಸಿದರೆ ಈ ಫಲವು ಅವನ ಸುಕೃತ ಇಲ್ಲದೆ ಮೆಕ್ಕಿದ ಸಮರ್ಥಗಳನ್ನು ಕೊಲ್ಲದು ಇದು ನಮ್ಮ ಪುಣ್ಯವೇ? ಸುಂದರಿ ಇದು ನಮಗೆ ಲಭಿಸುವುದೆಂದು ಮರೆಯದಿರುವ ಹೆಂಡ ಮರಿಗಳಿಗೆ ಬಂದುರಿ. ಪ್ರಾಣಕಾಂತ, ಆ ಹೇ ಪ್ರಾಣಕಾಂತಿಯೇ, ನಮ್ಮ ತಾಯಿ ಹೇಳ್ತೀನಿ ಕೇಳುವಂತವನು. ಅದೇನೋ ಚೆನ್ನಾಗಿ ಹೇಳುವಂತವಳಾಗು.
ಇದು ಏನು ಅದ್ಭುತ ಕಾಲ ಒದಗಿ ಬಂದಿರುವುದು. ಯಪ್ಪ. ಅಯ್ಯೋ ಕಾಂತ, ಏನ ಹೃದಯವು ಚೆಂದೆಂಬುವುದು. ಹಿಂದಕ್ಕೆ ಮತಿ ಮುಂದನಾದ ಮಹಿಷಾಸುರ ಎಂಬ ರಾಕ್ಷಸನು ತತ್ಕಾಲದಲ್ಲಿ ನಮ್ಮ ಶರೀರ ಹಿಡಿದು ಬಂಧಿಸಲಾಗಿ ಕಾಲಮರ್ತನಂತಿರುವ ಮಹಾಪ್ರತ್ಯಕ್ಷಳಾದ ಅಷ್ಟದಶ ಭುಜಗಳನ್ನು ಅಂಬಿಕೆಯನ್ನು ಓಡಿಸಿ ನಮ್ಮನ್ನು ರಕ್ಷಿಸಿದಳು. ಇದು ಏನು ವಿನಾಶ ಕಾಲ ತಿಳಿಯಲಾರದ ಕಾಂತ ನೀತಿವಂತ. ಹೇ ಪ್ರಾಣವಲ್ಲವ್ಯಾದ ಸಚಿಶಿರೋಮಣಿ ಕೇಳು, ನೀನೇನು ಭಯ ಪಡಬೇಡ, ಸರ್ವತ್ತ ಧೈರ್ಯವನ್ನು ಕಡಿಬೇಡ ರಮಣಿ, ಸದಾನಂದನ ಕರುಣಿ. ಅಯ್ಯೋ ಕರುಣಾಲಯದ ಕಾಂತ, ಆ, ರಾಮರಾಮ ಶ್ರೀಮಂತ ಕುಂಬಿಗಳು ನಿಮಗೆ ಈಡು ಯಾರಾಗುವರು? ಆ, ಈ ಕಳ್ಳರು ನಮ್ಮ ಪೂರ್ವನೆಲ್ಲ ಸರಿಗೊಂಡು ಹಾಳು ಮಾಡುವರಾಗಿ ತೋರುವುದು. ಆ, ಈ ರಾಕ್ಷಸನ ರಕ್ಷಿಸುವುದು ಯಾರಿಂದ ಆಗಲಾರದು. ಇದಕ್ಕೆ ಮೌನತೆ ಹೇಳಬೇಕು ಕಾಂತ ಸದ್ಗುಣವಂತ. ಹೇ ವನಿತಾಮಣಿಯಾದ ಸಚಿ ಶಿರೋಮಣಿ ಕೇಳು, ನೀನೇನು ಭಯಗ್ರಸ್ತಳಾಗಬೇಡ. ಆ ಕುಲ್ಲರ ರೆಕ್ಕೆಗಳನ್ನು ಉದುರಿ ಸ್ಥಳಕ್ಕೆ ಉದುರಿಸಿ ಬಿಡುವೆನು. ಈಗೋ ಎನ್ನ ವಜ್ರವಿಧದಿಂದ ಕಡು ಕುಲ್ಲರ ಶಿರಗಳನ್ನು ಕತ್ತರಿಸಿ ಭೂಮಿ ಒಳಗೆ ಎಸೆದಿದ್ದರೆ ಒಬ್ಬರ ನನಗೆ ದೇವೇಂದ್ರನೆಂಬ ನಾಮಾಂಕಿತ ಯಾತಕ್ಕೆ ಬೇಕು ಕಾಂತೆ, ಬಿಡುವಿನ ಮರಣದ ಚಿಂತೆ. ಅಯ್ಯೋ ದೇವತೆ ಸರ್ವಭೌಮನಾದ ಇಂದ್ರ ದೇವನೇ, ಚಪ್ಪ. ಕಂತಾಗಿರುವ ಕಂತಿನ ದೇವದಂತ ಭಸ್ಮವನಗೈದು ಆ, ಶಾಂತ ನಿರ್ಮಯವಾದ ಶಂಕರ ದಯಾಂತ ಕರ್ಣನು ಮನಿತನಿಕೆ ಇದ್ರೆ ಯಾವ ಭಯ ಇರುವುದಿಲ್ಲ. ಆ, ಯಾವ ಕಾಲಕ್ಕೆ ಏನು ವಿಘ್ನ ಬರುವುದು ಅಂತ ಭಯವನ್ನು ತಾನೇ ಸರಿ ಮಾಡುತ್ತಾನೆ. ಆ, ಅರೇನೇ ಆಲೋಚನೆ ಮಾಡಬೇಡ, ಬಂದ ಸಂಕಷ್ಟ ಕಾಲದ ಸಂಗೀತವನ್ನು ಈಶ್ವರನ ಬಲ್ಲನಲ್ಲ, ಆ. ಮತ್ತಾರಿಗೂ ತಿಳಿಯಲಾರ ಕಾಂತ ಭಗವಂತ. ಹೇ ಶುಭ ಶಿರೋಮಣಿಯಾದ ಸಚಿದೇವಿ ಕೇಳು, ನೀನು ಬಹು ತೀವ್ರದಿಂದ ಮಾಯ ಅಂತಃಪುರದಳು ಇರುವಂತವಳಾಗು. ನಾನು ಧ್ರುವ ರಾಕ್ಷಸನ ಘೋರತರವಾದ ಧ್ವನಿಯೇ ಬಾತುನ ವಜ್ರವಿದ ಜಾರಿ ಭೂಮಿಗೆ ಬೀಳುವುದು. ಇನ್ನು ಮುಂದೆ ಬರುವ ರಾಕ್ಷಸನನ್ನು ನಿಗ್ರಿಸಿ ಈ ಭವಣಿ ಒಳಗಿಂದ ಪಾರ ಮಾಡುವ ಈಶ್ವರನನ್ನು ಕೂಡಿಕೊಂಡಿದ್ದೀನಿ ಕಾಂತೆ, ಸಕಲ ಗುಣವಂತೆ.